ಕರ್ನಾಟಕ ವಿಕಲಚೇತನ ರಕ್ಷಣಾ ವೇದಿಕೆ ವತಿಯಿಂದ ಮೌರ್ಯ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ರಾಜ್ಯದಲ್ಲಿ ಪೊಲೀಸರಿಂದ ವಿಕಲಚೇತನರ ಮೇಲೆ ಆಗುತ್ತಿರುವ ದೌರ್ಜನ್ಯವನ್ನು ಖಂಡಿಸಿ ಜಯ ಕರ್ನಾಟಕ ವಿಕಲಚೇತನರ ರಕ್ಷಣಾ ವೇದಿಕೆಯ ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರಾದ ರವಿಕುಮಾರ್ ಗದಗಿನಾರ್ ಅವರ ನೇತೃತ್ವದಲ್ಲಿ ವಿಕಲಚೇತನರಿಂದ ಸಂಕೇತವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ರಾಜ್ಯದಲ್ಲಿ ಗಿರಿಚೇತನರ ಮೇಲೆ ದೌರ್ಜನ್ಯವನ್ನು ಖಂಡಿಸಿ ಹೋರಾಟ ಮಾಡಿದ ವಿಕಲಚೇತನರಲ್ಲಿ ಸರ್ಕಾರದ ಅಧಿಕಾರಿಗಳು ಅನ್ಯಾಯ ವಂಚನೆಗೆ ಒಳಗಾಗಿ ಬಂದ ವಿಕಲಚೇತನರ ಮೇಲೆ ಮಾನಸಿಕ ದೈಹಿಕ ಹಲ್ಲೆ ಸಂಬಂಧಪಟ್ಟಂತೆ ಮತ್ತು ಸಂಬಂಧಪಟ್ಟ ಇಲಾಖೆ ಮುಖ್ಯ ಅಧಿಕಾರಿಗಳು ವಿಕಲಚೇತನರು ಹೋರಾಟ ಮಾಡುವ ಸ್ಥಳಕ್ಕೆ ಬಂದು ವಿಕಲಚೇತನರ ಸಮಸ್ಯೆಗಳನ್ನು ಆಲಿಸುವಂತೆ ಹಾಗೂ ವಿಕಲಚೇತನ ವ್ಯಕ್ತಿಗಳ ಸಂರಕ್ಷಣೆ ಮತ್ತು ಸಂಪೂರ್ಣ ಭಾಗವಹಿಸುವಿಕೆ ಅಧಿನಿಯಮ 1995 ಮತ್ತು 2016 ಕಾಯ್ದೆಯ ಪ್ರಕಾರ ನಮ್ಮ ಸಮುದಾಯದ ವಿಕಲಚೇತನರು ದೌರ್ಜನ್ಯ ಹಲ್ಲೆಗೊಳಗಾದ ಮಹಿಳೆಯರನ್ನು ಕೂಡಲೇ ಬಿಡುಗಡೆಗೊಳಿಸುವಂತೆ ಹೋರಾಟವನ್ನು ಹಮ್ಮಿಕೊಂಡಿದ್ದರು. ರವಿಕುಮಾರ್ ಗದಗಿನ್ ಅಂತೇಳಿ, ಜಯ ಕರ್ನಾಟಕ ವಿಕಲಚೇತನರ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ರಾಜ್ಯದಲ್ಲಿ ಸಾಕಷ್ಟು ವಿಕಲಚೇತನರಿಗೆ ದೌರ್ಜನ್ಯಗಳಾಗ್ತಾ ಇದ್ದಾವೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದನ ಸಾಕಷ್ಟು ಬರ್ತಾ ಇದ್ದಾವೆ. ಗುಲ್ಬರ್ಗದಲ್ಲಿ ಒಬ್ಬ ವಿಕಲಚೇತನನ ತಂದೆಗೆ ಒಬ್ಬರು 7 ಲಕ್ಷ ರೂಪಾಯಿ ಇಸ್ಕೊಂಡು ಡಬಲ್ ಮಾಡಿಕೊಟ್ಟು ಅಂತ ಬೋಟ್ ಅಟ್ಟಿ ಕೆಲಸ ಮಾಡಿದರು. ಆ ದುಡ್ಡನ್ನ ಕೇಳಕ್ಕೆ ಹೋದಂಥ ನಮ್ಮ ವಿಕಲಚೇತನ ವ್ಯಕ್ತಿ ಪರಮಾನಂದ್ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿಗೆ ಪೊಲೀಸರು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಲಾರನ್ನ ಅವ್ನು ಒಳಗಡೆ ಹಾಕ್ಬಿಟ್ಟು ಸ್ಟೇಷನ್ಗೂ ಕರ್ಕೊಂಡು ಹೋಗಿದೆ. ಹಾಗಾಗಿ ಚೌಕಿಯಲ್ಲಿ, ಪೊಲೀಸ್ ಚೌಕಿಯಲ್ಲಿ 3 ದಿನಗಳ ಕಾಲ ಅವನ ಮ್ಯಾಗೆ ಮಾನಸಿಕ ಹಾಗೂ ದೈಹಿಕವಾಗಿ ಅಲ್ಲೇ ನಡೆಸಿ ಅವ್ರ ಮೇಲೆ ಆ CPI ಅಲ್ಲೇ ನಡೆಸ್ಕೇಟ 1 ಲಕ್ಷ ರೂಪಾಯಿ ಅವನ್ನ ಲಂಚ ತೆಗೆದುಕೊಂಡು ಅವನು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಆ ಪ್ರತ್ಯಕ್ಷದರ್ಶಿ ಇಲ್ಲೇ ಇದ್ದಾನೆ, ಅವನು ಅವನೇ ಆ ಹುಡುಗನ ಕರೆಸಿದ್ದೀವಿ ನಾವು, ಹಲ್ಲೇ ಒಳಗಾದಂಥ ವ್ಯಕ್ತಿ. ಹಾಗಾಗಿ ಆ ಕೂಡಲೇ ಅಂಥ CPIಗಳನ್ನು ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಅಮಾನತುಗೊಳಿಸ್ಬೇಕಂತೇಳಿ, ಕೆಲಸದಿಂದ ವಜಾಗೊಳಿಸ್ಬೇಕಂತೇಳಿ ನಾನು ಮೂಲಕ ಮಾತಾಡ್ತೀನಿ. ಮತ್ತು ನಮ್ಮ ಎಲ್ಲ ವಿಕಲಚೇತನವ್ರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಘಟನೆ ನಡೆದಿದೆ. ಈಗ ಅದೇ ರೀತಿ ನಮ್ಮ ಸ್ನೇಹಿತರು ಶಶಿಯವ್ರಿಗೂ ಅಷ್ಟೇ ಭಾಳ ತೊಂದರೆ ಆಗಿದೆ. ಆದರೆ ಒಂದೇ ಒಂದು ಅದನ್ನು ಕೊಡಿಸ್ತೀನಿ. ಇಲ್ಲಿ ಏನಾಗಿದೆ, ಈ ದೌರ್ಜನ್ಯವನ್ನು ನಮ್ಮ ಮಹಿಳೆ ಮೇಲೆ ಇಂಥ ಅಧಿಕಾರಿ, ಅಂದರೆ ಎಲ್ಲ ಅಧಿಕಾರಿಗಳಲ್ಲ, ಒಂದು ಕ್ರಿಮಿಕೀಟವಾಗಿರುವ ವಿಷಾದಂತಹದ ಅಧಿಕಾರಿ ಏಕಾಏಕಿಯಾಗಿ ಬೂಟಲ್ಲಿ ಹೊಡೆದು ಜುಟ್ಟನ್ನು ಎಳೆದು ಈ ಥರ ನಮ್ಮಂಥ ಅನಾಥ ಅಂಗವಿಕಲರ ಮೇಲೆ ಕೈ ಮಾಡಿದಂಥ ಅಧಿಕಾರಿಗೆ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮತ್ತು ನಮ್ಮ ವಿಕಲಚೇತನರು ಎಲ್ಲೇ ಒಂದು ಆಫೀಸ್ಗಾಗಲಿ, ನಮ್ಮ ತಾಲೂಕು ಕಚೇರಿಯಾಗಲಿ, ಗೌರ್ಮೆಂಟ್ ಆಫೀಸಲ್ಲಿ ಎಲ್ಲೇ ಹೋದ್ರೂ ಬೇಗನೆ ಅವ್ರಿಗೆ ಕೆಲಸವನ್ನು ಮಾಡಿಕೊಡ್ಬೇಕು. ಅದೇ ರೀತಿ ಪ್ರತಿಯೊಬ್ಬರ ವಿಕಲಚೇತನರಿಗೂ ಒಂದೊಂದು ಸಮಸ್ಯೆ ನಡೆದಿದೆ. ಯಾಕೆ ನಡೆದಿದೆ ಅಂತ, ಇಂಥ ಕೆಟ್ಟ ಅಧಿಕಾರಿ ಇರೋದ್ರಿಂದನೇ ನಮ್ಮಂಥ ವಿಕಲಚೇತನರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಅದರಿಂದ ಸಾಂಕೇತವಾಗಿ ಜೈ ಕರ್ನಾಟಕ ರಕ್ಷಣೆ ವೇದಿಕೆಯಿಂದ ನಮ್ಮ ಅಂಗವಿಕಲರ ವಿಕಲಚೇತನದಿಂದ ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನು ನಾವು ಮೌರ್ಯ ಸರ್ಕಲ್ನಿಂದ ನಮ್ಮ ಗಾಂಧಿ ಪ್ರತಿಭೆಗೆ ಮಾಲಾರ್ಪಣೆ ಮಾಡಿ ನ್ಯಾಯ ಕೊಟ್ಟಂಥ ಇದನ್ನು ಇಲ್ಲಿ ಸ್ಥಳದಲ್ಲಿ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಆವ ಜಿಲ್ಲೆಗಳಲ್ಲಿ, ಆವ ತಾಲೂಕುಗಳಲ್ಲಿ ಹಾಗೂ ಗ್ರಾಮ ನಮ್ಮ ಜಿಲ್ಲೆ ಬೆಂಗಳೂರು ಜಿಲ್ಲೆಯಲ್ಲಿ ತುಂಬ ಉಗ್ರ ಹೋರಾಟ ನಡೆಸ್ತಾ ಇದ್ದೀವಿ. ನಡೆಸೋಕ್ಕೆ ಮುಂದೆ ಇನ್ನೇನು ಕೇವಲ ಹತ್ರ ಬಂದಿದೆ. ಇಂಥ ಕೆಟ್ಟ ಬೀಜಗಳನ್ನ ಸರ್ಕಾರದಿಂದ ವಜಾ ಮಾಡಲಿಲ್ಲ ಅಂದರೆ ಈಗಿನ ಗೃಹ ಸಚಿವರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮ್ಮ ವಾಹಿತಿ ಮುಖಾಂತರ ಇಂಥ ದೌರ್ಜನ್ಯವನ್ನು ಪ್ರತಿಭಟಿಸಬೇಕು, ಮಾಹಿತಿಯನ್ನು ಕೊಡಲೇಬೇಕು, ನಮ್ಮ ಅಂಗವಿಕಲರಿಗೆ ನ್ಯಾಯ ಕೊಡಿಸ್ಬೇಕಂತ ಇವತ್ತಿನ ದಿವಸ ನಾವು ನಮ್ಮ ರಾಜ್ಯಾಧ್ಯಕ್ಷರ ರವಿಕುಮಾರು, ನಮ್ಮ ಸ್ನೇಹಿತರು ವಿಕಲಚೇತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರೂ ಒಂದು ಕೈ ಜೋಡಿಸಿ ಇವತ್ತಿನ ನಾವು ಪ್ರತಿಭಟನೆ ಮಾಡಿದ್ದೀವಿ ಸರ್. ಧನ್ಯವಾದಗಳು. ಪರಶುರಾಮ್ ಅಂತ, ಬೆಂಗಳೂರು ನಗರದ ಘಟಕದ ಜಯ ಕರ್ನಾಟಕ ವಿಕಲಚೇತನ ರಕ್ಷಣಾ ವೇದಿಕೆಯಿಂದ ಈ ಒಂದು ಪ್ರತಿಭಟನೆ ಮುಂದಿದ್ದೀವಿ.
ಕತ್ತು ಬೆಟ್ಟ ನಂಬಿಕೊಂಡಿರೋ ಉದ್ದೇಶ ಏನಂದರೆ, ಕಳೆದ ಒಂದು 15 ದಿವಸದ ಮುಂಚೆ ಮಂಜುಳಾಂಬ ಒಂದು ಅಂಗವಿಕಲ ಮಹಿಳೆ ಮತ್ತು ಮಾನಸಿಕ ಅಸ್ವಸ್ಥತೆಯ ಮೇಲೆ ಪೊಲೀಸ್ ಅಧಿಕಾರಿಗಳು ದೌರ್ಜನ್ಯ ಎಸಗಿರೋದು ಮತ್ತು ಅವಚ್ಯ ಶಬ್ದಗಳಿಂದ ನಿಂದಿಸಿರೋದು ಮತ್ತು ಅವಳಿಗೆ ಬೂಟ್ ಕಾಲಿಂದ ಒತ್ತಿರೋ ಪ್ರಕರಣ ಬಂದಿದ್ದು, ಇದು ತುಂಬ ಅಮಾನವೀಯ ಕೃತ್ಯ ಅಂತ ತಿಳಿದು ನಾವು ಒಂದು ಕಂಪ್ಲೇಂಟ್ ಕೊಟ್ಟಾಗ ಅವರು ಏನು ಅಧಿಕಾರಿ ಇದ್ದಾರೆ, ಅಧಿಕಾರಿಗಳನ್ನ ಇರ್ತಾನೆ ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಮಾಡೋದು ಕೂಡ ನಮಗೆ ಅದರಿಂದ ಏನು ಪ್ರಯೋಜನ ಇಲ್ಲ. ಸಸ್ಪೆಂಡ್ ಮಾಡೋಯಿತು ಎಲ್ಲ ಆಯಿತು, ಆ ಮಹಿಳೆ ಕರ್ಕೊಂಡೋಗಿ ಪರಪ್ರಾಕಾರ ಜೈಲಲ್ಲಿ ಇಟ್ಟಿದ್ದಾರೆ. ಅದು ನಮಗೆ ತುಂಬ ಒಂದು ಮನಸ್ಸಿಗೆ ನೋವಾಗಿದೆ. ಈ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಬಿಟ್ಟು ಆ ಒಂದು ಮಹಿಳೆ ತಾಡಾಗ್ಬಿಟ್ಟು ಜೈಲಿಗೆ ಹಾಕಿರೋದು ನಮಗೆ ತುಂಬ ಅವಮಾನ ಆಗಿರೋದ್ರಿಂದ ಆ ಮಹಿಳೆಗೆ ರಕ್ಷಣೆ ಕೊಡಿಸ್ಬೇಕಂದ್ಬಿಟ್ಟು ಈ ಕೂಡಲೇ ಆ ಮಹಿಳೆನ ಬಿಡುಗಡೆ ಮಾಡಿಸ್ಬೇಕಾಗಿ ಒಂದು ನಮ್ಮ ಒಂದು ಒತ್ತಾಯ.